So hi guys, ಎಲ್ಲ ವೆಲ್ಕಮ್ ಟು ಅನದರ್ ರಿಯಾಕ್ಷನ್ ವಿಡಿಯೋ. ಎಲ್ಲ ವೆಲ್ಕಮ್ ಟು ಕೃಷ್ಣ 2.0 ರಿಯಾಕ್ಷನ್ ಚಾನಲ್ಗೆ ಅರ್ಧ ಮತ್ತೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ತೆಳಗಡೆ ಒಂದು ರೆಡ್ ಬಟನ್ ಜಲ್ದಿ ಹೋಗ್ತಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇನ್ಸ್ಟಾಗ್ರಾಮ್ ಯಾರು ಫಾಲೋ ಮಾಡ್ತಿಲ್ಲ ಇನ್ಸ್ಟಾಗ್ರಾಮ್ ಫಾಲೋ ಮಾಡ್ಕೊರಿ. ಕೃಷ್ಣ ಅರ್ಸ್ ಅಫಿಷಿಯಲ್ ಅಂತದ ಆ್ಯಂಡ್ ವಿ ಆರ್ ವಿತ್ ಒಂದು ನ್ಯೂ ಆಲ್ಬಮ್ ಟ್ರ್ಯಾಕ್ ಜೊತೆ. ಸೊ ಆಲ್ಬಮ್ ಐ ಥಿಂಕ್ ಇದು ಆಲ್ಬಮ್ ಅದ, ಇಟ್ಸ್ ಅ ನಾಟ್ ಅ ಟ್ರ್ಯಾಕ್, ಇಟ್ಸ್ ಅ ಆಲ್ಬಮ್ ಟ್ರ್ಯಾಕ್. ಸೊ ಆಲ್ಬಮ್ದಾಗಿಂದ ಫ್ರಮ್ ದ ಆಲ್ಬಮ್ ಪಯಣ. ಸೊ ಪಯಣ ಅಂದ್ರೆ ನಮ್ಮ ಪಯಣ, ನಮ್ಮ ಟ್ರಾವೆಲಿಂಗ್ ಅಂದ್ರೆ ನಮ್ಮ ಹೋಗೋ ದಾರಿಗೆ ನಾವು ಪಯಣ ಅಂತೀವಿ. ಇಟ್ಸ್ ಅಬೌಟ್ ಜೀವನದ ಪಯಣ ಅನ್ಕೋರಿ. ಸೊ ಗೈಸ್ ದ ಮೋವಾ ಅನ್ನೋ ಒಂದು ಟೈಟಲ್ ಜೊತೆ. ಸೊ ಮೋವಾ MOVA ಫ್ರಮ್ ರಾಹುಲ್ ಮಣಿವಾನನ್ ಅವ್ರ ಕಡೆಯಿಂದ, ಇಫ್ ಐ ಆಮ್ ನಾಟ್ ರಾಂಗ್. ಸಾರಾ ಮ್ಯೂಸಿಕ್ ಪ್ರೆಸೆಂಟ್ಸ್ ಮೋವಾ. ಮ್ಯೂಸಿಕ್ ಲಿರಿಕ್ಸ್ ಸಿಂಗಿಂಗ್ ಬಂದ್ಬಿಟ್ಟು ರಾಹುಲ್ ಬೈ ಕಡೆಯಿಂದ ಐತಿ. ಆ್ಯಂಡ್ ಪ್ರೊಡ್ಯೂಸರ್ ಬಂದ್ಬಿಟ್ಟು ಮಿಲ್ಕಿ ರಾಕೇಶ್ ಅವ್ರ ಕಡೆಯಿಂದ, ಮೆಲ್ಕಿ ರಾಕೇಶ್ ಇಫ್ ಐ ಆಮ್ ನಾಟ್ ರಾಂಗ್. ಡೈರೆಕ್ಟರ್ ಬಂದ್ಬಿಟ್ಟು DOP ವಿಮಲ್ ಕೆಥೆರಿನ್ ಅವ್ರ ಕಡೆಯಿಂದ. ಆ್ಯಂಡ್ ಮಿಕ್ಸ್ ಮಾಸ್ಟರ್ ಬೈ ರಾಹುಲ್ ಬೈ ಕಡೆಯಿಂದ ಐತಿ. ಎಡಿಟಿಂಗ್ ಬಂದ್ಬಿಟ್ಟು ವೆಸ್ಲಿ ರಾಜೇಶ್ ಅವ್ರ ಕಡೆಯಿಂದ. ಆ್ಯಂಡ್ ಅಸಿಸ್ಟೆಂಟ್ ಡೈರೆಕ್ಟರ್ ಬಂದ್ಬಿಟ್ಟು ಅನುಷಾ ಸಿನ್ಹಾ ಅವ್ರ ಕಡೆಯಿಂದ. ಆ್ಯಂಡ್ ಗಿಟಾರ್ ಬಂದ್ಬಿಟ್ಟು ರಾಹುಲ್ ಬೈ ಕಡೆಯಿಂದ. ಸೊ ಗೈಸ್ ನೀವು ಒಂದು ಸತಿ ಕೊಡಬೇಕಿತ್ತು, ಮ್ಯೂಸಿಕ್ ಲಿರಿಕ್ಸ್ ಗಿಟಾರ್ ಸಿಂಗಿಂಗ್ ಎಲ್ಲ ಕೊಟ್ಟುಬಿಟ್ರೆ ನಡೀತಿತ್ತು. ಬಟ್ ಅಣ್ಣನ ಹೆಸರು ಬರಬೇಕಲ್ಲ ಜಾಸ್ತಿ. ಸೊ ಲೆಟ್ಸ್ ಗೋ, ಹೆಡ್ಫೋನ್ಸ್ ತಗೋರಿ ಆ್ಯಂಡ್ ದ ಮೋವಾ. ಸೊ ನಾನು ಈ ರಿಯಾಕ್ಷನ್ ಮಾಡೋಕ್ಕಿಂತ ಮೊದಲು ಆಲ್ರೆಡಿ ನಾ ಅವ್ರಿಗೆ ಒಂದು ಮೆಸೇಜ್ ಹಾಕಿದೆ. ಬಿಕಾಸ್ ನಮ್ಮ ಮೋವಾ ಮೀನಿಂಗ್ ಗೊತ್ತಿದ್ರಿಗಿಲ್ಲ. ನಾ ಅದನ್ನು ಐ ಥಿಂಕ್ ಮಿಸ್ ಆಗಿ ಅವ್ರು ಏನಾದ್ರು ಸ್ಪೆಲ್ಲಿಂಗ್ ತಪ್ಪು ಹಾಕಿ ಮೋಹಾ ಅನ್ನೋದನ್ನು ಮೋವಾ ಹಾಕ್ಯಾರ ಅಂದ್ಕೊಂಡಿದ್ದೆ. ಬಟ್ ಜಸ್ಟ್ ಐ ಟೆಕ್ಸ್ಟೆಡ್ ದೆಮ್ ಬೈ ಇದ್ರ ಅರ್ಥ ಏನಂತ. ಸೊ ದೇ ಸೇಡ್ ಇಟ್ಸ್ ಜಸ್ಟ್ ಅ ನಿಕ್ ನೇಮ್. ಸೊ ಐ ಥಿಂಕ್ ನಿಕ್ ನೇಮ್ ಅಂದ್ಕೊಳ್ಳಿ ನನಗೆ ಬಂದಿದ್ದ ಅರ್ಥ, ಒಂದು ಹುಡುಗಿಗೆ ಒಂದು ಪ್ರೀತಿಯಿಂದ ನಿಕ್ ನೇಮ್ ಇಟ್ಟಿರ್ಬೋದು ಅನ್ನ ಅಂತ. ಬಟ್ ಲೆಟ್ಸ್ ಸಿ, ನೋಡೋಣ ಹುಡುಗಿದೈತೋ ತಂದೈತಂತ. ನಿಮ್ಗೆ ಸ್ಕ್ರೀನ್ ಕೊಟ್ಟೆ. ಲೆಟ್ಸ್ ಗೋ, ಹೆಡ್ಫೋನ್ ತಗೋರಿ. ಓ ನಮ್ಗೆ ಲೈವ್ ಕಾನ್ಸರ್ಟ್ ಸಿಗ್ತದೆ ಈಗ. ಹಾಗೆ ರೋಡಿನಲ್ಲಿ ನಡೆದು ನಾ ಹೋಗುತ್ತಿದ್ದೆ, ಮೋಡ ಕೂಡ ಜೊತೆಯಲ್ಲಿ ಬರುತ್ತಿದೆ. ನೆನಪುಗಳ ಮೂಟೆಯನ್ನು ಹೊತ್ತುಕೊಂಡು ನೀ ನಡೆದ ದಾರಿ ಈಗ ಮೌನವಾಗಿ ಸತ್ತಿದೆ. ನೋಡಲ್ಲಿ ನಾನು ನಡ್ಕೊಂಡು ಹೋದಿದ್ದು, ನನ್ನ ಜೊತೆ ಮೋಡ ನಡ್ಕೊಂಡ್ ಬರಾಕತ್ತೈತೆ. ವಾವ್. ರೋಡಿನಲ್ಲಿ ನಡೆದು ನಾ ಹೋಗುತ್ತಿದ್ದೆ, ಮೋಡ ಕೂಡ ಜೊತೆಯಲ್ಲಿ ಬರುತ್ತಿದೆ. ನೆನಪುಗಳ ಮೂಟೆಯನ್ನು ಹೊತ್ತುಕೊಂಡು ನೀ ನಡೆದ ದಾರಿ ಈಗ ಮೌನವಾಗಿ ಸತ್ತಿದೆ. ಮರಳು ಭೂಮಿಯಲ್ಲಿ ಹೂವಿನ ಮರ ಕಂಡೆ, ಬೀಸುಗಾಳಿಗೆ ಹೂ ಹಾರಿ ಬಂದು ಸೇರೆ. ಹಿಡಿದು ನಾ ನಿನ್ನನ್ನು ಕೇಳಿದೊಂದು ಪ್ರಶ್ನೆಯೋ, ನಿನ್ನ ಹೆಸರೇನ್ ಮೋವಾ, ಎಲು ಅರಳದ ಹೂವ, ಬಿಡದಿರೋ ನೋವಾ, ಹರಿದ ಜೀವ. ನಿನ್ನ ಹೆಸರೇ ಮೋವಾ, ಎಲ್ಲೂ ಅರಳದ ಹೂವ, ಬಿಡದಿರೋ ನೋವಾ, ಹರಿದ ಜೀವ. ಮೋಡ ಕೂಡ ಅಲ್ಲೇ ನಿಲ್ತಿತು, ಮರದ ಶಬ್ದ ಅಲೆದು ಹೋಯ್ತು. ಮರದ ಮೇಲೆ ಕೂತ ಹಕ್ಕಿ ಹಾರಿ ಎಲ್ಲೋ ಹೋಯ್ತು. ಹೂವು ಕೂಡ ಬಾಡಿ ಹೋಯ್ತು, ಕೈಯೊಂಥರಕ್ಕೆ. ವಾಟ್ ಎ ಲಿರಿಕ್ಸ್ ಬಾಯ್ ಗಾಂಡ್ ಗಾಬ್ರ. ಅಪ್ರಿಶಿಯೇಟ್ ಬೈ ತಾಯಿನ ಹಣ ಆನ್ ಟಾಪ್. ಲೆಟ್ಸ್ ಗೋ. ಹರಿದ ಜೀವ. ನಿನ್ನ ಹೆಸರೇನ್ ಮೋವಾ, ಎಲ್ಲೂ ಅರಳದ ಹೂವ, ಬಿಡದಿರೋ. ಐ ಲವ್ ದ ವೋಕಲ್ ಲೈಕ್ ಹುಕ್ ಬಾಯ್. ಇದು ನಂಗೆ ಸ್ಟಾರ್ಟಿಂಗ್ ಏನು ಅನ್ಸ ಗೊತ್ತೇನ, ಅವಾಗ ನಾರ್ಮಲ್ ಟ್ರ್ಯಾಕ್ ನಡೆಯಾಕತೈತಿ ಬ್ರೋ. ನೋ, ಇಟ್ಸ್ ಅ ಡೀಪ್ ಫೀಲಿಂಗ್ಸ್. ಅರಳದ ಹೂವ, ಬಿಡದಿರೋ ನೋವಾ, ಹರಿದ ಜೀವ. ಚಲೋ. ನಿನ್ನ ಹೆಸರೇ ಮೋವಾ, ಎಲ್ಲೂ ಅರಳದ ಹೂವ, ಬಿಡದಿರೋ ನೋವಾ, ಹರಿದ ಜೀವ. ಓಕೆ, ಡ್ರಾಪ್ ದ ವೋಕಲ್. ಮೋಡ ಕೂಡ ಅಲ್ಲೇ ನಿಲ್ತಿತು, ಮರದ ಶಬ್ದ ಅಲೆದು ಹೋಯ್ತು. ಮರದ ಮೇಲೆ ಹೂತ ಹಕ್ಕಿ ಹಾರಿ ಎಲ್ಲೋ ಹೋಯ್ತು. ಹೂವು ಕೂಡ ಬಾಡಿ ಹೋಯ್ತು, ಕೈಯೊಂಥರ ಕೆಸರಾಯಿತು.
ನನ್ನ ಪಯಣ ಶುರುವಾಯಿತು, ಕಂಡ ಜಾಗದಲ್ಲಿ ಹೂವು ಅರಳಿತು, ದೂರದಲ್ಲಿ ದೊಡ್ಡ ಮರ ಕಾಣಿತು. ಅದೇ ಮರ ಹೂವು ಮರ, ಓಡಿ ಹೋದೆ ನಾ ಕತ್ತಲಾಯಿತು, ಚಂದ್ರನ ಬೆಳಕು ತೋರಿ ನಾನು ಇಲ್ಲಿ ಬಂದಾಯ್ತು, ಬೀಸೋ ಗಾಳಿಗೆ. ಬೈ ನನಗೆ ನನಗಿದ ಈ ವರ್ಡ್ಸ್ ಈ ಲೈನ್ಗಳು ನನಗೆ ಎಕ್ಸ್ಪ್ಲೇನ್ ಭಾಳ ಮಾಡ್ಬೇಕಂತ ಅನ್ಸತೈತಿ. ಬಟ್ ಆ ಲೈನ್ಸ್ ಯಾವ ರೇಂಜಿಗೆ ಟ್ವಿಸ್ಟ್ ಕೊಡಾಕತ್ತಾವ ಗೊತ್ತೇನ. ಲೈಕ್ ಎಕ್ಸಾಂಪಲ್, ಅನ್ನ ಮರುಭೂಮಿಯಾಗ ಒಂದು ಮರ ಕಾಣ್ತೆ, ಆ ಮರ ಒಂದು ಹುಡುಗಿ, ಓಕೆ, ಬಿಕಾಸ್ ಶೀ ಈಸ್ ಅ ಲವ್. ಸೊ ಅದ್ರ ಕಡೆ ಓಡ್ ಹೋದೆ, ಅಲ್ಲಿ ಹೋದ್ಮೇಲೆ ಕತ್ಲಾತ್ ಅಂದ್ರೆ ಆಕಿ ಗಾಯಬಾದ್ಲ ಅಲ್ಲಿಂದ. ಓಕೆ, ಆಮೇಲೆ ಚಂದ್ರ ನೋಡ್ಕೊಂಡು ನಾವು ವಾಪಸ್ ಬಂದೆ, ಅಂದ್ರೆ ಬೆಳಕು ಅಂದ್ರೆ ಅಕ್ಕಿನಿಂದ ಒಂದು ಪೀಸ್ ಹುಡ್ಕೊಂಡೆ. ಓಕೆ, ಆಕಿ ಹೋದ್ಲ, ಸೊ ಆ ಪೀಸ್ ಹುಡ್ಕೊಂಡು ನಾವು ವಾಪಸ್ ಬಂದೆ. ಏನೇನೋ ನಡೆಯಾಕತ್ತದ, ಬಟ್ ಬೈ ಹಿಂಗಿ. ಓಕೆ, ಲೆಟ್ಸ್ ಗೋ. ಅರಳಿತು ಅರಳಿತು ನನ್ನ ಪಯಣ ಶುರುವಾಯಿತು, ಕಂಡ ಜಾಗದಲ್ಲಿ ಹೂವು ಅರಳಿತು, ದೂರದಲ್ಲಿ ದೊಡ್ಡ ಮರ ಕಾಣಿತು. ಆ ಮರದ ಕಡೆ ಹೋದನ್ನ ಈಗ. ಅದೇ ಮರ ಹೂವು ಮರ, ಓಕೆ, ಅದೇ ಓಡಿ ಹೋದೆ ನಾ ಕತ್ತಲಾಯಿತು, ಚಂದ್ರನ ಬೆಳಕು ತೋರಿ ನಾನು ಇಲ್ಲಿ ಬಂದಾಯ್ತು, ಬೀಸೋ ಗಾಳಿಗೆ ಮಳೆ ಕೂಡ ಜೋರಾಯ್ತು, ಮರ ಒಂದು ಕತೆ ಹೇಳಿತು, ಕಣ್ಣೀರು ಶುರುವಾಯ್ತು, ನೀ ಕೊಟ್ಟ ಹೂವು ಬಾಡಿ ಮರಳು ಭೂಮಿಯಲ್ಲಿ ಹಾರಿ ಸೇರಿ, ಅವಳು ಕೊಟ್ಟ ನೋವನ್ನು ನೀರಳಿ ಬೆಳೆದೆ ದೊಡ್ಡ ಮರವಾಗಿ, ರೋಡಿನಲ್ಲಿ. ನಾನು ಕೈ ಮುಗಿದು ಬಿಡ್ತೀನಿ ರಾಹುಲ್ ಭಾಯ್ ನನಗೆ. ಐ ಥಿಂಕ್ ಈ ಲಿರಿಕ್ಸ್ನ ಅರ್ಥ ಮಾಡ್ಬೇಕಂದ್ರೆ ಐ ಥಿಂಕ್ ನಿನ್ನ ಜೊತೆ ಒಂದೆರಡು ದಿನ ಟ್ಯೂಷನ್ ಬರ್ಬೇಕನ. ಐ ನೋ ಇಟ್ಸ್ ಅ ಡೀಪ್ ಫೀಲಿಂಗ್ಸ್, ಬಟ್ ನೀನು ಆ ವರ್ಡ್ಗಳ್ನ ಅಂದ್ರೆ ನೀ ಹೇಳಾಕತ್ತಿದ್ದ ಮಾತುಗಳ್ನ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡಾಕತ್ತಿ. ನಾನು ಯಾವ ರೀತಿ ಅರ್ಥ ಮಾಡ್ಕೋಬೇಕಂತ ಗೊತ್ತಾಗತ್ತಿಲ್ಲ. ಓಕೆ, ಇಲ್ಲಿ ಗಾಳಿ ಇದಕ್ಕೆ ಮಳೆ ಜೋರಾತ ಅಂದ್ರೆ ಅದರ ಅರ್ಥ ಆಕಿ ಹೋದ ಮೇಲೆ ಆ ಒಂದು ಹೋಗಿದ್ದ ರೀತಿ ನಾವು ಗಾಳಿಯಾಗಿ ಎಕ್ಸ್ಪ್ಲೇನ್ ಮಾಡಾಕತ್ತಿ ಅನ್ಕೋ. ಆಕಿ ಹೋದ್ಮೇಲೆ ಆ ಹೋಗಿದ್ದು ಇದಕ್ಕೆ ಕಣ್ಣೀರು ಬಂತು ಅಂದ್ರೆ ಮಳೆ ಬಂತು, ಜೋರು ಕಣ್ಣೀರು ಬಂತು. ಬಟ್ ಇಲ್ಲಿ ವಾಪಸ್ಸಿನ ನಂಗೆ ಏನು ಶಾಂಟು ಗೊತ್ತಾಗತ್ತಿಲ್ಲ. ಐ ಥಿಂಕ್ ಫಸ್ಟ್ ಟೈಮ್ ಒಂದು ಟ್ರ್ಯಾಕ್ ನನಗೆ ವಿಚಾರ ಮಾಡಕ್ಕೆ ಭಾಳ ಹಚ್ಚಾಕತ್ತೈತಿ. ಶುರುವಾಯಿತು, ನೀ ಕೊಟ್ಟ ಹೂವು ಬಾಡಿ ಮರಳು ಭೂಮಿಯಲ್ಲಿ ಹಾರಿ ಸೇರಿ, ಅವಳು ಕೊಟ್ಟ ನೋವನ್ನು ನೀರಳಿ ಬೆಳೆದೆ ದೊಡ್ಡ ಮರವಾಗಿ, ರೋಡಿನಲ್ಲಿ ನಡೆದು ನಾ ಹೋಗುತ್ತಿದ್ದೆ, ಮೋಡ ಕೂಡ ಜೊತೆಯಲ್ಲಿ ಬರುತ್ತಿದೆ, ನೆನಪುಗಳ ಮೂಟೆಯನ್ನು ಕಂಡ ಜಾಗದಲ್ಲಿ ಹೂವು ಅರಳಿತು, ದೂರದಲ್ಲಿ ದೊಡ್ಡ ಮರ ಕಾಣಿತು, ಮರ ಹುಡ್ಕ್ಯಾಡಕತ್ತೇನ ಇಲ್ಲಿ. ಅದೇ ಮರ ಹೂವು ಮರ, ಓಡಿ ಹೋದೆ ನಾ ಕತ್ತಲಾಯಿತು, ಚಂದ್ರನ ಬೆಳಕು ತೋರಿ ನಾನು ಇಲ್ಲಿ ಬಂದಾಯಿತು, ಬೀಸೋ ಗಾಳಿಗೆ ಮಳೆ ಕೂಡ ಜೋರಾಯ್ತು, ಮರ ಒಂದು ಕತೆ ಹೇಳಿತು, ಕಣ್ಣೀರು ಶುರುವಾಯಿತು. ಓಕೆ, ಮರ ಒಂದು ಕತೆ ಕೊಟ್ಟ ಹೂವು ಬಾಡಿ ಮರಳು ಭೂಮಿಯಲ್ಲಿ ಹಾರಿ ಸೇರಿ, ಅವಳು ಕೊಟ್ಟ ನೋವನ್ನು ನೀರಳಿ ಬೆಳೆದೆ ದೊಡ್ಡ ಮರವಾಗಿ. ಅವನು ನಡ ನನಗೆ ಬರ್ತದೆ ಇಂಥ ಸಾಂಗ್ಗಳ ಈ ರೇಂಜಿಗೆ. ಓಕೆ, ಇಲ್ಲಿ ಮರ ಒಂದು ಕತ್ತಿ ಹೇಳುತ್ತೆ. ಓಕೆ, ಮರ ಒಂದು ಕತ್ತಿ ಹೇಳುತ್ತೆ. ಆ ಮರ ಏನು ಕತ್ತಿ ಹೇಳ್ತಾನೆ, ನೀ ಕೊಟ್ಟ ಹೂವು ಬಾಡಿ ಹೋಯ್ತು, ಆಮೇಲೆ ಆ
ದೇವ್ರನಿ ಐ ಥಿಂಕ್ ನಾನು 50 ಸತಿ ಕೇಳ್ಬೇಕು. ಕಾಣಿತು ಅದೇ ಮರ ಹೂವು ಮರ ಓಡಿ ಹೋದೆನ ಕತ್ತಲಾಯಿತು ಚಂದ್ರನ ಬೆಳಕು ತೋರಿ ನಾನು ಇಲ್ಲಿ ಬಂದಾಯಿತು ಬೀಸೋ ಗಾಳಿಗೆ ಮಳೆ ಕೂಡ ಜೋರಾಯಿತು ಮರ ಒಂದು ಕತೆ ಹೇಳಿತು ಕಣ್ಣೀರು ಶುರುವಾಯಿತು ನೀ ಕೊಟ್ಟ ಹೂವು ಬಾಡಿ ಮರಳು ಭೂಮಿಯಲ್ಲಿ ಹಾರಿ ಸೇರಿ ಅವಳು ಕೊಟ್ಟ ನೋವನ್ನು ನೀರಳಿ ಬೆಳೆದೆ ದೊಡ್ಡ ಮರವಾಗಿ. ಅಕ್ಕಿ ಕೊಟ್ಟು ನೋದಾಗ ಕಣ್ಣೀರದಾಗ ಬೈ ಏನು ನಾ ತಿರುಗಿ ಭಯಪಟ್ಟು ಆತು ನನಗದು ಸಾಂಗ್. ಬಟ್ ಲಿರಿಕ್ಸ್ ಲಿರಿಕ್ಸ್ ಭಯಪಟ್ಟಾಗತ್ತ. ಲಿರಿಕ್ಸ್ದಾಗ ಇರೋ ಒಂದು ಫೀಲ್ ನನಗೆ ಅಂದ್ರೆ ಇಮ್ಯಾಜಿನೇಷನ್ ಇನ್ನೂ ಅರ್ಥ ಆಗಕತ್ತಿಲ್ಲ. ಓಕೆ ಮುಗಿಸಿ ಬಿಡೋದನ್ ಬೇಡ. ರೋಡಿನಲ್ಲಿ ನಡೆದು ನಾ ಹೋಗುತ್ತಿದ್ದೆ ನೋಡ ಕೂಡ ಜೊತೆಯಲ್ಲಿ ಬರುತ್ತಿದ್ದೆ ನೆನಪುಗಳ ಮೂಟೆಯನ್ನು ಹೊತ್ತುಕೊಂಡು ನೀ ನಡೆದ ದಾರಿ ಈಗ ಮೌನವಾಗಿ ಸತ್ತಿದೆ ಮರಳು ಭೂಮಿಯಲ್ಲಿ ಹೂವಿನ ಮರ ಕಂಡೆ ಬೀಸೋ ಗಾಳಿಗೆ ಹೂ ಹಾರಿ ಬಂದು ಸೇರೆ ಹಿಡಿದು ನಾ ನಿನ್ನನ್ನು ಕೇಳಿದೊಂದು ಪ್ರಶ್ನೆಯೋ ಮೋವಾ ನಿನ್ನ ಹೆಸರೇನೋವ್ವ ಎಲ್ಲೂ ಅರಳದ ಹೂವ ಬಿಡದಿರೋ ನೋವ ಅರಿದ ಜೀವ ನಿನ್ನ ಹೆಸರೇನೋವ್ವ ಎಲ್ಲೂ ಅರಳದ ಹೂವ ಬಿಡದಿರೋ ನೋವ ಅರಿದ ಜೀವ. ನಂಗೆ ಚೂತ್ಯ ಮಾಡಿದ ಅನ್ನಿಸ್ತಾನ ಕರ್ಣ. ಇವತ್ತು ಗೊತ್ತಾದ ನನಗೆ ಎಷ್ಟು ಅನ್ಪಡದಿನ್ನ ಅಂತ. ಓಕೆ ನನಗೂ ಬ್ರೇಕಪ್ ಆಗೈತಿ. ಇದು ನನಗೆ ಈಗ ಲಾಸ್ಟ್ ಒಂದು ಕ್ವಶನ್ ಬಂದು ಇದು ಬ್ರೇಕಪ್ ಹುಡುಗಿ ಸಂಬಂಧ ಬರ್ದಾನ ಅನ್ನೋದು ಕ್ವಶನ್ ಮಾಡ್ಕೊಳಿತು. ಓಕೆ ಐ ಥಿಂಕ್ ನಾನು ಇನ್ನೊಂದು 5 ನಿಮಿಷದಾಗ ಅನ್ನಾಗ ವಾಯ್ಸ್ ಮೆಸೇಜ್ ಕಳಿಸ್ತೇನೆ ನಾ. ಇದು ಹುಡುಗಿ ಸಂಬಂಧ ಹಾಡಿಯೋ ಎದರ ಸಂಬಂಧ ಹಾಡಿ ಏನು ಮನಸ್ಸು ಬಂದಿದ್ದಕ್ಕೆ ಹಾಡಿ ಇಲ್ಲ ಮಂದಿಗೆ ಚೂತ್ಯ ಮಾಡ್ಬೇಕಂತ ಹಾಡಿ ಇಲ್ಲಾರ ಮಂದಿಗೆ ಗೊತ್ತಾಗಬಾರ್ದಂತ ಹಾಡಿ ಏನು ಮಾಡ್ಬೇಕಂತ ಮಾಡಿ ಅಂತ ಕೇಳ್ತೀನಿ ಬೈಕ್ ಮೊದಲು ನಾ. ಖರೇನವೇ ನಂಗೆ ಒಂದೂ ಅರ್ಥ ಆಗಲಿಲ್ಲ. ಏನೋ ಅವನವ್ನು ಹಾಡ ಕನ್ನಡದಾಗ 2 ಲಕ್ಷ ಫಾಲೋವರ್ಸ್ ಇಟ್ಕೊಂಡ್ಕೊಂತೇನೆ ಶಾಂಟ ಒಂದು ಸಾಂಗ್ ಅರ್ಥ ಆಗಲಿಲ್ಲ ನನಗಿಲ್ಲಿ. ವಾ ಬೈ ನೀವು ಹತ್ತಿದ್ರೆ ಹತ್ತು ಬಿಡ್ತಿದ್ದೀನಿ ಬೈ, ಅದ ಫೀಲಿಂಗ್ಸ್ ಅನ್ಕೋತಿದ್ದೆ. ಇದೇನು ಬೈದ ಮರಾಕತಿ ಮರಾಕತಿ ಏನು ಹೇಳ್ತು ಮರದ ಮ್ಯಾಗಿಂದ ಹೂವು ಗಾಳಿಗೆ ಹಾರಿ ಹೋತು ಬಾಡಿ ಹೋತು ಆ ಬಾಡಿ ಅಕ್ಕಿ ಕೊಟ್ಟ ನೋವು. ಬಟ್ ಲಾಸ್ಟಿಗೆ ಗೊತ್ತಾರ ಅಕ್ಕಿನ ಹೆಸರು ಮೋಹ ಅಕ್ಕಿ ಕೊಟ್ಟ ಜೀವ ವಾಟ್ ಎವರ್ ಸಾಕಾಯ್ತು ಯಪ್ಪ. ಓಕೆ ಥ್ಯಾಂಕ್ ಯು. ಇಷ್ಟಕ್ಕೆ ನಮ್ಮ ಇವತ್ತಿನ ರಿಯಾಕ್ಷನ್ ವಿಡಿಯೋ ಮುಗಿಸೋಣಂತ. ಜೈ ಹಿಂದ್ ಜೈ ಕರ್ನಾಟಕ ಮಾತೆ, ಲವ್ ಯು. ಇವತ್ತು ಫಸ್ಟ್ ಟೈಮ್ ಅನ್ಸತ್ತೈತೆ ಓವರ್ ಆ್ಯಕ್ಟಿಂಗ್ ಮಾಡಾಕತ್ತೆ ನಾ ಅಂತ. ಯಾಕಂದ್ರೆ ಏನು ಮಾಡಕ್ಕೆ ಬರಲ್ಲ ನಂಗೆ ಗೊತ್ತಾಗತ್ತಿಲ್ಲ ಮತ್ತೆ ಏನು ಮಾಡಬೇಕು ಈಗ ನಾ. ಓಕೆ ಥ್ಯಾಂಕ್ ಯು ಸೋ ಮಚ್ ಫಾರ್ ಅ ಬ್ಯೂಟಿಫುಲ್ ಟ್ರ್ಯಾಕ್. ಇವೆಲ್ಲ ಅರ್ಥ ಆಗ್ಲಾರ್ದು ಒಂದು ಕಡೆ ಇಟ್ಟರೆ the guitar, the vibe, the voice and the music, smooth music and the feeling of the heart ನಮಗಿಲ್ಲೆಲ್ಲ ಫೀಲ್ ಆತ. ಬಟ್ ಒಂದು ಫೀಲ್ ಎಲ್ಲ ಆತ ಬಟ್ ಅರ್ಥ ಆಗಲಿಲ್ಲ ಅಷ್ಟೆ. ಓಕೆ ಥ್ಯಾಂಕ್ ಯು ಸೋ ಮಚ್. ಬಿಡಬೇಡ ನೀ ಹೋಪ ನಿಮ್ಮನ್ನ ಅದೊಂದು ದೊಡ್ಡ ತೋಪ. ಸಿಗೋಣಂತ ನೆಕ್ಸ್ಟ್ ರಿಯಾಕ್ಷನ್ ಜೊತೆ ಎಲ್ಲರಿಗೂ. ಇಂಥ ಟ್ರ್ಯಾಕ್ ಸಿಕ್ಕರೆ ಪ್ಲೀಸ್ ಕಮೆಂಟ್ದು ಹಾಕ್ರಿ. ಅವಾಗ ನಾನು ಶಾನೆ ಹಾಕೇನು ನೋಡ್ತೇನೆ. ಲವ್ ಯು ಗೈಸ್, ಥ್ಯಾಂಕ್ ಯು, ಬಾಯ್.